ಕರ್ನಾಟಕದಲ್ಲಿ ಕಾಂಗ್ರೆಸ್ ಶಕ್ತಿ ಪ್ರದರ್ಶನ ಕಲಬುರಗಿ ಸಮಾವೇಶದ ಮೂಲಕ ಶಕ್ತಿಯನ್ನ ಹೆಚ್ಚಿಸಿಕೊಳ್ಳೋದಕ್ಕೆ ಕಾಂಗ್ರೆಸ್ ಎಲ್ಲಾ ರೀತಿಯ ತಂತ್ರಗಳನ್ನು ಹೆಣಿತಾ ಇದೆ ಆರು ಜಿಲ್ಲೆಗಳಿಂದ ಸಮಾವೇಶಕ್ಕೆ ನಾಯಕರುಗಳು ಜನರನ್ನ ಕರೆಸಿದ್ದಾರೆ 300 ಕ್ಕೂ ಹೆಚ್ಚು ಬಸ್ಗಳಲ್ಲಿ ಈಗಾಗಲೇ ಸಾವಿರಾರು ಸಂಖ್ಯೆಯಲ್ಲಿ ಜನ ಬಂದಿದ್ದಾರೆ ನೋಡಿ ಇದೆಲ್ಲವೂ ಆಗ್ತಾ ಇರೋದು ಮುಂಬರುವಂತಹ ಲೋಕಸಭಾ ಎಲೆಕ್ಷನ್ ಅನ್ನು ದೃಷ್ಟಿಯಲ್ಲಿ ಇಟ್ಕೊಂಡು ಕಾಂಗ್ರೆಸ್ ಈ ರೀತಿಯ ದೊಡ್ಡ ದೊಡ್ಡ ಮಟ್ಟದಲ್ಲಿ ಪ್ಲಾನ್ ಗಳನ್ನು ಮಾಡ್ತಾ ಇದೆ ಅದರಲ್ಲೂ ಕೂಡ ಕಲ್ಯಾಣ ಕರ್ನಾಟಕದಲ್ಲಿ ಕಾಂಗ್ರೆಸ್ ಶಕ್ತಿ ಪ್ರದರ್ಶನವನ್ನ ಮಾಡ್ತಾ ಇದೆ ಇವತ್ತು ಕಲಬುರಗಿ ಸಮಾವೇಶದ ಮುಖಾಂತರ ತನ್ನ ಶಕ್ತಿಯನ್ನ ಹೆಚ್ಚಿಸಿಕೊಳ್ಳೋದಕ್ಕೆ ಕಾಂಗ್ರೆಸ್ ಈಗ ಎಲ್ಲಾ ರೀತಿಯ ತಂತ್ರಗಳನ್ನು ಹೆಣಿತಾ ಇದೆ ಇವತ್ತು ಕಾರ್ಯಕ್ರಮಕ್ಕೆ ಆರು ಜಿಲ್ಲೆಗಳಿಂದ ಜನರನ್ನ ಕಾಂಗ್ರೆಸ್ ನಾಯಕರು ಕರೆಸಿದ್ದಾರೆ ಸುಮಾರು 300 ಕ್ಕೂ ಹೆಚ್ಚು ಬಸ್ಗಳಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ಜನ ಬಂದಿದ್ದಾರೆ ಈಗಾಗಲೇ ಸಮಾವೇಶಕ್ಕೆ ಬೀದರಿಂದ ಬಂದಿದ್ದಾರೆ ಬಳ್ಳಾರಿ ಕಲಬುರಗಿ ಕೊಪ್ಪಳ ಯಾದಗಿರಿ ರಾಯಚೂರು ಜಿಲ್ಲೆಗಳನ್ನೇ ಟಾರ್ಗೆಟ್ ಮಾಡಿ ಸಮಾವೇಶವನ್ನ ಮಾಡಲಾಗ್ತಾ ಇದೆ ಲೋಕಸಭೆ ಎಲೆಕ್ಷನ್ ಅನ್ನ ದೃಷ್ಟಿಯಲ್ಲಿ ಇಟ್ಕೊಂಡು ಸಮಾವೇಶವನ್ನ ಆಯೋಜನೆ ಮಾಡಲಾಗಿದೆ ಫ್ರೀ ವಿದ್ಯುತ್ ಗ್ಯಾರಂಟಿ ಜಾರಿಯ ಮೂಲಕ ಜನರನ್ನ ಸೆಳೆಯುವಂತ ತಂತ್ರ ಮಾಡಿರೋದು ಕಾಂಗ್ರೆಸ್ ನಾಯಕರು ಕಲಬುರಗಿಯಲ್ಲಿ ಕಾಂಗ್ರೆಸ್ ನಾಯಕರು ಇವತ್ತು ಗುಡುಗಲಿದ್ದಾರೆ ಎಸಿಸಿ ಅಧ್ಯಕ್ಷರ ತವರು ನೆಲದಿಂದಲೇ ಲೋಕಸಭೆ ಎಲೆಕ್ಷನ್ ಗೆ ತಂತ್ರ ಶುರುವಾಗುತ್ತೆ ಐದು ಲೋಕಸಭೆ ಕ್ಷೇತ್ರಗಳ ಕಾರ್ಯಕರ್ತರನ್ನ ಕರೆಸಿ ತಂತ್ರವನ್ನ ಮಾಡುತ್ತಾ ಇದ್ದಾರೆ ಒಂದು ಕಡೆ ಮೊನ್ನೆ ದೆಹಲಿಯಲ್ಲಿ ದೊಡ್ಡ ಮಟ್ಟದಲ್ಲಿ ಸಭೆ ಮಾಡಿದ್ರು ರಾಹುಲ್ ಗಾಂಧಿ ಅವರು ಅದರ ಜೊತೆಗೆ ಮಲ್ಲಿಕಾರ್ಜುನ ಖರ್ಗೆ ಅವರು ಇದ್ದರು ಕೆಸಿ ವೇಣುಗೋಪಾಲ್ ಅವರು ಸುರ್ಜೇವಾಲಾ ಅವರು ರಾಹುಲ್ ಗಾಂಧಿ ಅವರು ಖಡಕ್ ಆಗೇನೆ ಸಂದೇಶವನ್ನ ಕೊಟ್ಟಿದ್ದಾರೆ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ ಯಾಕಂದ್ರೆ ಭ್ರಷ್ಟಾಚಾರ ಆಡಳಿತವನ್ನ ಸಹಿಸಲ್ಲ ಹಾಗೇನಾದರೂ ಯಾವುದಾದ್ರೂ ಸಚಿವರು ಮಾಡಿದ್ರೆ ಅಂತವರನ್ನ ಕಿತ್ತು ಬಿಸಾಕ್ತೀವಿ ಮುಲಾಜಿಲ್ದಲೇನೆ ಗಮನದಲ್ಲಿಟ್ಕೊಳ್ಳಿ 20 ರಿಂದ 22 ಸೀಟು ಲೋಕಸಭೆಯಲ್ಲಿ ಬರಲೇಬೇಕು ಆ ನಿಟ್ಟಿನಲ್ಲಿ ಕೆಲಸ ಮಾಡಬೇಕು ಅಂತ ಹೇಳಿಬಿಟ್ಟು ಎಲ್ಲ ಕಾಂಗ್ರೆಸ್ನ ಎಲ್ಲ ನಾಯಕರುಗಳಿಗೂ ಸಚಿವರುಗಳಿಗೆ ಹಾಗೆ ಶಾಸಕರುಗಳಿಗೆ ಅದರ ಜೊತೆಗೆ ಎಂಎಲ್ಸಿಗಳಿಗೆ ಸಿಎಂ ಡಿಸಿಎಂ ಸೇರಿದಂತೆ ಎಲ್ಲರಿಗೂ ಕೂಡ ಖಡಕ್ ಆಗೇನೆ ಸೂಚನೆಯನ್ನು ಕೊಟ್ಟಿದ್ದಾರೆ ರಾಹುಲ್ ಗಾಂಧಿ ಅವರು ಮುಂಬರುವಂತಹ ಲೋಕಸಭೆಯನ್ನ ದೃಷ್ಟಿಯಲ್ಲಿ ಇಟ್ಕೊಳ್ಳಿ ಯಾಕಂದ್ರೆ ವಿಧಾನಸಭೆಯಲ್ಲಿ ಯಾವ ರೀತಿ ಕಾಂಗ್ರೆಸ್ ಪ್ರಚಂಡ ಗೆಲುವನ್ನ ಸಾಧಿಸ್ತೋ ಅದೇ ರೀತಿ ಲೋಕಸಭೆಯಲ್ಲೂ ಕೂಡ ಅದೇ ಮ್ಯಾಜಿಕ್ ಆಗಬೇಕು ಪ್ರಮುಖವಾಗಿ ನಾವು ಅಸ್ತ್ರ ಪ್ರಯೋಗ ಮಾಡಬೇಕಾಗಿರೋದು ಈ ಗ್ಯಾರಂಟಿ ಯೋಜನೆ ಕರೆಕ್ಟ್ ಆಗಿ ಜನರಿಗೆ ತಲುಪಬೇಕು ಹಾಗಾದಾಗ ಮಾತ್ರ ನಾವು ಲೋಕಸಭೆಯಲ್ಲಿ 20 ರಿಂದ 22 ಟಾರ್ಗೆಟ್ ಏನಿದೆ ಅದನ್ನ ರೀಚ್ ಆಗೋದಕ್ಕೆ ಸಾಧ್ಯ ಹಾಗಾಗಿ ಖಡಕ್ ಆಗಿ ಸೂಚನೆಯನ್ನ ಕೊಟ್ಟು ಕಳಿಸಿದ್ದಾರೆ ಮೊನ್ನೆ ರಾಹುಲ್ ಗಾಂಧಿ ಅವರು ದೆಹಲಿಯಲ್ಲಿ ಸಭೆಯನ್ನ ಮಾಡಿ ಯಾವುದೇ ರೀತಿಯ ಒಳಜಗಳ ಮತ್ತೊಂದು ಮಗದೊಂದು ಯಾವುದು ಕೂಡ ಇಟ್ಕೋಬಾರದು ಹಾಗಾಗಿ ಆ ರೀತಿ ಏನಾದರೂ ಆದರೆ ಕಿತ್ತು ಬಿಸಾಕ್ತೀನಿ ಅನ್ನುವಂತಹ ಎಚ್ಚರಿಕೆಯನ್ನ ಕೂಡ ಕಳಿಸಿರೋದ್ರಿಂದ ಇವತ್ತು ನಡೀತಾ ಇರುವಂತಹ ಈ ಕಾರ್ಯಕ್ರಮ ಕಾಂಗ್ರೆಸ್ನ ದೊಡ್ಡ ಮಟ್ಟದ ಶಕ್ತಿ ಪ್ರದರ್ಶನ ಮುಂಬರುವಂತಹ ಲೋಕಸಭೆ ಚುನಾವಣೆಯನ್ನ ದೃಷ್ಟಿಯಲ್ಲಿಟ್ಕೊಂಡು ಕಾಂಗ್ರೆಸ್ ಈಗ ದೊಡ್ಡ ಮಟ್ಟದಲ್ಲಿ ಶಕ್ತಿ ಪ್ರದರ್ಶನಕ್ಕೆ ರೆಡಿಯಾಗಿದೆ ಹಾಗಾಗಿ ಸುಮಾರು ಆರು ಜಿಲ್ಲೆಗಳಿಂದ ಸಮಾವೇಶಕ್ಕೆ ಜನರನ್ನ ಕರೆಸಿದೆ ಈಗಾಗಲೇ ಸಾವಿರಾರು ಸಂಖ್ಯೆಯಲ್ಲಿ ಜನ ಕೂಡ ಕಾರ್ಯಕ್ರಮದತ್ತ ವೇದಿಕೆಯತ್ತ ಬರ್ತಾ ಇದ್ದಾರೆ ಹಾಗೆ 300 ಕ್ಕೂ ಹೆಚ್ಚು ಬಸ್ಗಳ ವ್ಯವಸ್ಥೆಯನ್ನ ಕೂಡ ಮಾಡಲಾಗಿತ್ತು ಜನರಿಗೆ ಹಾಗಾಗಿ ಆ ಬಸ್ ಹತ್ಕೊಂಡು ಸಾಕಷ್ಟು ಜನ ಕಾರ್ಯಕರ್ತರುಗಳು ಜನಗಳು ಈಗ ಸಮಾವೇಶಕ್ಕೆ ಬರ್ತಾ ಇದ್ದಾರೆ ಹಾಗಾಗಿ ಇನ್ನೇನು ಕಾರ್ಯಕ್ರಮ ಕೂಡ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಆರಂಭ ಆಗುತ್ತೆ ಈಗಾಗಲೇ ಈ ಗ್ಯಾರಂಟಿಗಳು ಜನರಿಗೆ ಹಂತ
ಹಂತವಾಗಿ ತಲುಪಿಸುವಂತ ಕೆಲಸ ಮಾಡುತ್ತಾ ಇರೋದ್ರಿಂದ ಕಾಂಗ್ರೆಸ್ ಸರ್ಕಾರ ಜಾರಿಗೆ ತಂದಿರುವಂತ 5 ಗ್ಯಾರಂಟಿಗಳ ಬಗ್ಗೆ ಜನರಿಗೂ ಕೂಡ ಒಳ್ಳೆಯ ರೆಸ್ಪಾನ್ಸ್ ಸಿಗ್ತಾ ಇದೆ ಜನ ಕೂಡ ಬಹಳ ಖುಷಿಯಾಗಿದ್ದಾರೆ ಅದರಲ್ಲೂ ಈ ತಿಂಗಳಿನ ಕರೆಂಟ್ ಬಿಲ್ ನೋಡೆಂತೂ ಜನ ಸಿಕ್ಕಾಪಟ್ಟೆ ಖುಷಿಯಾಗಿದ್ದಾರೆ ಯಾಕಂದ್ರೆ ಸ್ವಲ್ಪ ಡೌಟ್ ಇತ್ತು ಹೆಂಗಪ್ಪ ಏನೋ ಅಂತ ಹೇಳಿ ಆದರೆ ಇಲ್ಲ ಸಿದ್ದರಾಮಯ್ಯ ಅವರ ಸರ್ಕಾರ ನುಡಿದಂತೆ ನಡೆಯತಾ ಇದ್ದಾರೆ ಅಂತ ಹೇಳಿಬಿಟ್ಟು ಜನ ಕೂಡ ಬಹಳ ಖುಷಿಯಾಗಿದ್ದಾರೆ ಶೂನ್ಯ ಬಿಲ್ ನೋಡ್ಬಿಟ್ಟು ಏನು ಕರೆಂಟ್ ಬಿಲ್ ಫ್ರೀ ಬರುತ್ತಾ ಇಲ್ವಾ ಅನ್ನೋ ಡೌಟ್ ಅಲ್ಲಿ ಇದ್ದರು ಅದೆಲ್ಲವನ್ನ ಈಗ ಕಾಂಗ್ರೆಸ್ ಸರ್ಕಾರ ಎನ್ಕ್ಯಾಶ್ ಮಾಡ್ಕೊಳ್ತಾ ಇದೆ ಕಾರಣ ಮುಂಬರುವಂತ ಲೋಕಸಭಾ ಚುನಾವಣೆಯನ್ನ ದೃಷ್ಟಿಯಲ್ಲಿಟ್ಕೊಂಡು